ಕಾರ್ಯನಿರ್ವಹಿಸಿದವರು ಗೋವಿಂದ್ ಸ್ಪಾರ್ಕಲ್ ಹಾಗೆ ಸಹ ಹೀರೋ ಆಗಿ ಕರ್ತವ್ಯ ನಿರ್ವಹಿಸಿದವರು ಸುನಿಲ್ ಕರ್ತಾಲ ಅದೇ ರೀತಿ ನೆಗೆಟಿವ್ ರೋಲ್ನಲ್ಲಿ ಒಂದು ಅತ್ಯುತ್ತಮವಾದ ಪಾತ್ರ ನಿರ್ವಹಿಸಿದವರು ಲಂಚುರಾದವರು ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿಕೊಂಡು ಬಹಳ ಸುಂದರವಾದ ಮ್ಯೂಸಿಕ್ ಅನ್ನು ಪ್ರೊವೈಡ್ ಮಾಡಿದವರು ಡಾರ್ವಿನ್ ಕೊಳರ್ಗೆ ಹಾಗೆ ಶೂಟಿಂಗ್ನ ವಿಭಾಗದಲ್ಲಿ ಡೈರೆಕ್ಷನ್ ವಿಭಾಗದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದವರು ವಿಘ್ನೇಶ್ ಕೊಳ ಅವರು ನಾನು ಇದರ ನಿರ್ಮಾಪಕ ನಿತ್ಯಾನಂದ ನಾಯಕ್ ನರಸಿಂಗೆ ಜನವರಿ 20ನೇ ತಾರೀಕಿಗೆ ತುಳುನಾಡಿನಾದ್ಯಂತ ಈ ಚಿತ್ರ ಬಿಡುಗಡೆಯಾಗಲಿದೆ ತುಳುನಾಡಿನ ಖ್ಯಾತ ಛಾಯಾಗ್ರಾಹಕರಾದ ಪ್ರಜ್ವಲ್ ಸುವರ್ಣ ಅರುಣ್ ರಾಯ್ ಪುತ್ತೂರು ಈ ಸಿನಿಮಾಕ್ಕೆ ಕ್ಯಾಮರಾದ ಕೈಚಳಕವನ್ನು ಇಟ್ಟಿದ್ದಾರೆ ಹಾಗೆ ಚಿತ್ರದ ಭೂಮಿಕೆಯಲ್ಲಿ ತುಳುನಾಡ ಮಾಣಿಕ್ಯ ಅರವಿಂದ್ ಬೋಡಾರ್ ಉಮೇಶ್ ಮಿಜಾರ್ ಪ್ರವೀಣ್ ಮರ್ಕಮೆ ಶರಣ್ ಕೈಕಂಬ ಹರೀಶ್ ಗಾಳಿಪಟ ಹಾಗೆ ರೂಪಶ್ರೀ ವರ್ಕಾಡಿ ಅವರಿದ್ದಾರೆ ಹೀರೋ ಆಗಿ ಗೋವಿಂದ್ ಸ್ಪಾರ್ಕಲ್ ಹೀರೋಯಿನ್ ಆಗಿ ಲಕ್ಷ ಶೆಟ್ಟಿ ಅದೇ ರೀತಿ ವಿಲನ್ ಆಗಿಕೊಂಡು ಪ್ರವೀಣ್ ಆಚಾರ್ಯ ಅದೇ ಥರ ಅವರು ಕೋರಿಯೋಗ್ರಫಿ ಕೂಡ ಈ ಚಿತ್ರದಲ್ಲಿ ಮಾಡಿದ್ದಾರೆ ಹಾಗೆ ಇನ್ನೊಬ್ಬರು ವಿಲನ್ ರೋಲ್ ಆಗಿ ಲಂಚುಲಾಲ್ ಹಾಗೂ ಯತೀಶ್ ಪೂಜಾರಿ ಅವರು ಈ ಚಿತ್ರದಲ್ಲಿ ಪಾತ್ರವನ್ನು ಅತ್ಯುತ್ತಮವಾಗಿ ನಿರ್ವಹಿಸಿದ್ದಾರೆ ನಮ್ಮ ಚಿತ್ರದ ವಿಶೇಷತೆ ಅಂದರೆ ಇದೊಂದು ಕಾಮಿಡಿ ಹಾರರ್ ಥ್ರಿಲ್ಲರ್ ಸಸ್ಪೆನ್ಸ್ ಕಾಮಿಡಿ ಅಂತ ಹೇಳಿದರೆ ನಿಮಗೆ ಆರ್ಟಿಫಿಷಿಯಲ್ ಕಾಮಿಡಿ ಇಲ್ಲ ನೈಜವಾದಂತಹ ಕಾಮಿಡಿ ಆ ಸಂದರ್ಭಕ್ಕೆ ಸರಿಯಾದಂತಹ ಕಾಮಿಡಿ ಈ ಚಿತ್ರದಲ್ಲಿ ಬಂದಿದೆ ಅದೇ ರೀತಿ ಆಕ್ಟಿಂಗ್ ಕೂಡ ನ್ಯಾಚುರಲ್ ಆಗಿಕೊಂಡು ಆಕ್ಟಿಂಗ್ ಮಾಡಿದೆ ಒಂದು 150ರಿಂದ 180 ವರ್ಷದ ಹಳೆಯ ಒಂದು ಮನೆಯಲ್ಲಿ ಈ ಚಿತ್ರದ ಚಿತ್ರೀಕರಣವಾಗಿದೆ ಸಾಧಾರಣ 50% ಸಿನಿಮಾ ಈ ಮನೆಯಲ್ಲಿ ಚಿತ್ರೀಕರಣವಾಗಿದೆ ಆ ಮನೆಯ ಸ್ಪೆಷಾಲಿಟಿ ಅಂದರೆ ಬಹಳ ಪ್ರಾಚೀನವಾದಂತಹ ಮನೆ ಅತಿ ಸುಂದರವಾಗಿದೆ ಮರದ ಕೆತ್ತನೆಗಳು ಹಾಗೂ ಹಾರರ್ ಅನ್ನು ನಮಗೆ ಚಿತ್ರೀಕರಣ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿ ಆ ಮನೆಯಲ್ಲಿ 16 ಬೆಡ್ರೂಮ್ ರೂಮ್ಸ್ಗಳು ಆ ಮನೆಯಲ್ಲಿದೆ ಹಾಗೆ ಒಂದು ವಿಶಿಷ್ಟವಾದಂತಹ ಮನೆಯಲ್ಲಿ ಚಿತ್ರೀಕರಣ ಕೊಟ್ಟಿದೆ ಅದೇ ರೀತಿ ಉಳಿದಂತಹ ಚಿತ್ರೀಕರಣ ಬೇರೆ ಬೇರೆ ಕಡೆ ಮನೆಗಳಲ್ಲಿ ಹಾಗೆ ಔಟ್ಡೋರ್ ಶೂಟಿಂಗ್ ಕೂಡ ಚಿಕ್ಕಮಗಳೂರು ಹಾಗೆ ಬೇರೆ ಬೇರೆ ಕಡೆಯಲ್ಲಿ ಪದ್ಯದ ಚಿತ್ರೀಕರಣ ಎಲ್ಲ ಈ ಚಿತ್ರದ್ದು ಮಾಡಿದ್ದೇವೆ ತುಳು ಸಿನಿಮಾದಲ್ಲಿ ವೈವಿಧ್ಯತೆ ಬೇಕು ಅನ್ನುವಂತಹ ನೆಲೆಯಲ್ಲಿ ಈ ಚಿತ್ರವನ್ನು ನಾವು ತಯಾರು ಮಾಡಿದ್ದೇವೆ ಅದೇ ರೀತಿ ತುಳುನಾಡಿನ ಪ್ರಮುಖ ಪಾತ್ರಧಾರಿಗಳನ್ನು ನಾವು ಇದರಲ್ಲಿ ಸೇರ್ಪಡಿಸಿದ್ದೇವೆ ಅದರ ಒಟ್ಟಿಗೆ ಹೊಸ ಪ್ರತಿಭೆಗಳಿಗೂ ಅವಕಾಶ ಕೊಡಬೇಕು ಅನ್ನುವಂಥ ನೆಲೆಯಲ್ಲಿ ತುಳುನಾಡಿನ ಅನೇಕ ಹೊಸ ಪ್ರತಿಭೆಗಳನ್ನು ಈ ಚಿತ್ರದಲ್ಲಿ ನಾವು ಪರಿಚಯಿಸಿದ್ದೇವೆ ನಮ್ಮ ಈ ಚಿತ್ರದಿಂದ ನಮ್ಮ ಯಶಸ್ಸು ಮಾತ್ರ ಅಲ್ಲ ಹೊಸ ಪ್ರತಿಭೆಗಳ ಯಶಸ್ಸು ಕೂಡ ಆಗ್ತದೆ ಸೊ ಈ ಚಿತ್ರ ಗೆಲುವಾಗಲಿಕ್ಕೆ ನಿಮ್ಮೆಲ್ಲರ ಪತ್ರಿಕಾ ದರ್ಶ ಮಾಧ್ಯಮದವರ ಸಹಕಾರ ಮುಖ್ಯ ಎಲ್ಲರಿಗೂ ಪ್ರಚಾರ ಪಡಿಸಿ ನಮ್ಮ ಈ ಚಿತ್ರ ಗೆದ್ದರೆ ಇದು ಒಬ್ಬರ ಗೆಲುವಲ್ಲ ಇದು ಇಡೀ ತಂಡದ ಗೆಲುವು ಹೊಸ ಚಿತ್ರಗಾರರು ಹೊಸ ಪ್ರತಿಭೆಗಳ ಗೆಲುವಾಗ್ತದೆ ಅನ್ನುವಂತಹ ನೆಲೆಯಲ್ಲಿ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಾವು ನಮ್ಮ ಚಿತ್ರದ ವಿವರಣೆಯನ್ನು ನೀಡ್ತಾ ಇದ್ದೇವೆ ಜನವರಿ 20ರಂದು ಎಲ್ಲ ಕಡೆ ಎಟ್ ಎ ಟೈಮ್ ಬಿಡುಗಡೆ ಆಗ್ತದೆ ಹಾಗೆ ಇನ್ನೊಂದು ನಮ್ಮ ಸಂದೇಶ ಅಂದರೆ ಮಾನವ ಜನ್ಮ ಶ್ರೇಷ್ಠವಾದದ್ದು ನಮ್ಮ ಜೀವನದ ನಂತರ ನಾವು ಇತರರೊಂದಿಗೆ ಬದುಕಲು ಸಾಧ್ಯ ಹಾಗಾಗಿ ನಾವು ನಮ್ಮ ಅಂಗಗಳನ್ನು ಚರ್ಮ ಹಾಗೂ ಅಂಗಾಂಗಗಳನ್ನು ನಾವು ದಾನ ಮಾಡಲಿಕ್ಕೆ ಒಂದು ಅವಕಾಶ ಉಂಟು ನಾನು ಇದರಲ್ಲಿ ವೆಬ್ಸೈಟ್ ಇದನ್ನು ಕೊಟ್ಟಿದ್ದೇನೆ ಹಾಗೂ ಕೋಡನ್ನು ಕೊಟ್ಟಿದ್ದೇನೆ ನಾವೆಲ್ಲರೂ ಕೂಡ ನಮ್ಮ ಅಂಗಾಂಗಗಳನ್ನು ಈಗಾಗಲೇ ಪ್ಲೆಚ್ ಮಾಡಿದ್ದೇವೆ ಕರ್ನಾಟಕ ಜೀವ ಸಾರ್ಥಕತೆ .kr.nic ಅಂತ ಹೇಳ್ಕೊಂಡು ಒಂದು government.in ಅನ್ನುವಂತಹ ವೆಬ್ಸೈಟ್ನಲ್ಲಿ ನಮ್ಮ ಅಂಗಾಂಗಗಳನ್ನು ದಾನ ಮಾಡಲಿಕ್ಕಾಗ್ತದೆ ಸೊ ನಾವು ನಮ್ಮ ಜೀವನದ ನಂತರ ಕೂಡ
ಜೀವಂತವಿರಲಿಕ್ಕೆ ಇತರರ ಬಾಳಿಗೆ ಬೆಳಕಾಗಲಿಕ್ಕೆ ಆಗ್ತದೆ ಅನ್ನುವಂತಹ ಸಂದೇಶವನ್ನು ನಮ್ಮ ಚಿತ್ರದ ಮುಖಾಂತರ ನಾವು ನೀಡ್ತಾ ಇದ್ದೇವೆ. ಈ ಸಾಮಾಜಿಕ ಕಳಕಳಿ ಈ ಚಿತ್ರದೊಂದಿಗೆ ಎಲ್ಲರಿಗೂ ಹಂಚಲಿ ಅನ್ನುವಂತಹ ಬಯಕೆ ನಮ್ಮದು. ಯಾಕೆ ಹೇಳಾರೆ ಅಂತ ಹೇಳಿಕೊಂಡು ಅವರು ಇವತ್ತು ಫಿಲ್ಮ್ ಅಪ್ಲೋಡಿಗೆ ಚೆನ್ನೈ ಹೋಗಿದ್ದಾರೆ, ಹಾಗೆ ಬರಲಿಕ್ಕಾಗಲಿಲ್ಲ. ಒಂದು 23 ವರ್ಷದ ಹುಡುಗ ಈ ಚಿತ್ರಕ್ಕೆ ನಿರ್ದೇಶನ ಮಾಡಿದ್ದಾರೆ, ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಚಿತ್ರ. ಸೊ ಅವರ ನಿರ್ದೇಶನದಲ್ಲಿ ಈ ಚಿತ್ರಕ್ಕೆ ಹೊಸ ಒಂದು ಯುವ ನಿರ್ದೇಶಕ ಹಾಗೂ ಪ್ರಥಮ ಚಿತ್ರ ಅವರದ್ದು ನಿರ್ದೇಶನ. ಮಾತಾಡಲ್ಲ, ನಮಸ್ತೆ. ಶಕಲಕ ಬೊಂಬು ಪನ್ನಾಗ ಎವ್ರಿ ಸಿನಿಮಾ ಹ್ಯಾಸ್ ಅ ಸ್ಟೋರಿ ಪಂಡ ತೂನಗ ಮಾತ್ರ ಅವು ಸ್ಟಾರ್ಟ್ ಆವಡಂಗ ಐತ ಪಿರೋಡ್ ದಾದ ಎಂಚ ಒಂದು ಥೀಮ್ ಫಾರ್ಮ್ ಆಗೋದು ಎಂಚ ಸಿನಿಮಾ ಕೆಲವೊಂದು ಸಿನಿಮಾ ಮಸ್ತ್ ಸಿನಿಮಾ ತುರುಟು ಬರೋದುಂಟು ಬೇತ ಬೇತ ಜಾನರ್ನ ಪ್ರತಿಯೊರಿ ಮೇಕರ್ಲ ಟ್ರೈ ಮಾಡ್ತಿರ್ಲಿರು. ಸೊ ಎಂಕಲ್ಲ ಹೊಸ ಬೇರು ಬಂದಾಗ ಯಪ್ಪಲ ಒಂದು ಸಿನಿಮಾ ಮಲ್ಪೋಡು ಅಥವಾ ಏನಾಟಲಜಿ ಆಯ್ತು ಕೊರೋಡು ಬಂದಾಗ ಎಂಕಲ್ ಫಸ್ಟ್ ತೂಪನ ಸ್ಟೋರಿ ಅಥವಾ ಸ್ಕ್ರೀನ್ ಪ್ಲೇ ಫಾರ್ಮ್ಯಾಟ್ ಎಂಚ ಮಲ್ಪುಗ ದಾದ ಇಪ್ಪೋಡು ದಾಪಂಡ ಸಿನಿಮಾ ಪಂಡ ರೆಗ್ಯುಲರ್ ಜಾನ್ ಡೇ ಬರ್ತಾಗ ನಮ್ಮೊಂದು ದಾದಾಂಡಲ್ಲೊಂದು ಟ್ರೈ ಮಾಡಿಪ್ಪ ಏನಾನ ಒಂದು ಡಿಫ್ರೆಂಟ್ ಕೊರೋಡು ಉಂದು ಅವೇ ಡಿಫ್ರೆಂಟ್ ಕೊರೋಡು ಬಂತ ಆಶಯಡು ಎಂಕಲ್ ಶಕಲಕ ಬೊಮ್ಮು ಮಾತ ನಿಗ್ಲೇ ಟೈಟಲೇ ಸೌಂಡ್ ಹಾಕೊಂಡು ಒಂದು ಡಿಫ್ರೆಂಟ್ ಟೈಟಲ್ ಅಂದು. ಸೊ ಸ್ಟೋರಿ ಲೈನ್ ಒಕ್ಕ ಐತ ಸ್ಕ್ರೀನ್ ಪ್ಲೇ ಲೈನ್ ಅಂಚನೆ ಬರ್ತು ಮಾತದ ಇಡೀ ಟೀಮ್ ಕೊಡೋದು ಒಂದು ತುಳುತ ರೆಗ್ಯುಲರ್ ಜಾನರ್ ಕಾಮಿಡಿ ಸ್ಕ್ರೀನ್ ಪ್ಲೇ ಒಕ್ಕ ಚಿತ್ರಗಳು ಬಂದಾಗ ಎಂಕಲ್ ಒಂಜಿ ಫುಲ್ ಮಿಕ್ಸ್ ಮಾತದ ಒಂಜಿ ಹಾರರ್ ಸ್ಟೋರಿನ ಒಂಜಿ ಕಾಮಿಡಿ ದಾಯಪಂಡ ಎಂಕಲ್ ಕಂಪ್ಲೀಟ್ ಆಡಿಯನ್ಸ್ ಇಪ್ಪನ ತುಳು ಆಡಿಯನ್ಸ್ ಇಪ್ಪನ ಕಾಮಿಡಿ ಸಾಂಗ್ ಇತ್ತೆ ಇದ್ರೆ ಬೇತೆ ಇನ್ನೊಂಡಲ್ಲ ಅಕ್ಸೆಪ್ಟ್ ಆಪುಂಡ ಇದ್ದೆ ಅಂದಲ್ಲ ಗೊತ್ತಿಚ್ಚು ಆ ಸಿಚುವೇಶನ್ ಇಪ್ಪನಾಗ ಎಂಕಲ್ ಪ್ರತಿಯೊಂದು ಏನಿಲ್ಲ ತೂದು ಸ್ಕ್ರೀನ್ ಪ್ಲೇ ಮಾಡ್ಕೊಡಾಪ ದಾಪಂಡ ಇತ್ತೆ ಏನಲ್ಲ ಒಂದು ಆಕ್ಷನ್ ಆಕ್ಷನ್ ಜಾನರ ಪ್ರತಿ ಬೇತೆನೆ ಕೊರಕೊಂಡಲ್ಲ ಅವ್ರ ಆಡಿಯನ್ಸ್ ಅಕ್ಸೆಪ್ಟ್ ಮಲ್ಪೇರ ಇಜ್ಜೆ ಗೊತ್ತಿ. ಸೊ ಅಯ್ಯನು ಪೂರ ನೆನಪುಡ್ದಿ ಒಂದು ಎಂಕಲು ಸ್ಕ್ರೀನ್ ಪ್ಲೇ ಶಕಲಕ ಬೊಮ್ಮು ಮಾಡ್ತದ ಒಂದು ಕೆಲವೊಂದು ವಿಷಯ ಸರ್ ಪನ್ಲಕ ಇತ್ತೆ ಮಸ್ತ್ ಪರ ಇಲ್ಲಡ ಏನು ಶೂಟ್ ಮಾಡ್ದೆ ಎಂಕಲು ಬೊಕ್ಕ ಒಂಜಾತ್ ಟೈಮ್ ಎಂಕಲು ಲೈಕ್ ಸ್ಪೆಂಡ್ ಮಾಡ್ದ ಆ ಕ್ವಾಲಿಟಿ ಬರೋಕ್ಕೋಸ್ಕರ ಸಿನಿಮಾದ ದಾಪಂಡ ರೆಗ್ಯುಲರ್ ಟೈಮ್ ಇಂಚ ಅರ್ಜೆಂಟಿಗೆ ಮಾತಂಬೋತಿದ್ದೆ ಇತ್ತೆ ವರ್ಕ್ಶಾಪ್ಸ್ ಅವಾಡಿ ಅಥವಾ ಶೂಟ್ ಪ್ರತಿಯೊಂದು ಕ್ಯಾರೆಕ್ಟರ್ದ ಡೆವಲಪ್ಮೆಂಟ್ ಅವಾಡಿ ಇತ್ತೆ ಅರವಿಂದ ಗೋಳಾರ್ ಸರ್ ನಮಗೆ ಪೋಸ್ಟರ್ಸ್ ಮಾತ ಕಡೆ ತೂಂದಿಪ್ಪಾರ ಪೊಲಾಂಡಲ್ಲಿ ನಿಕ್ಲಿ ತಿಕ್ಕಂಡ. ಸೊ ಇಟ್ ವಾಸ್ ಎ ಯುನಿಕ್ ಕ್ಯಾರೆಕ್ಟರ್. ಸೊ ಎವ್ರಿ ಕ್ಯಾರೆಕ್ಟರ್ ಎಂಕಲು ಡಿಸೈನ್ ಮಾಡ್ಕೊಂಡಾಗ ಪರ್ಟಿಕ್ಯುಲರ್ಲಿ ಒಂಜಿ ಇದೆ ತೂಪನ ಆಗಲ್ಲ ಈ ರೀತಿ ಈ ಪಾಯಿಂಟ್ ಔಟ್ ಮಾಡ್ಕೊಂಡು ಇನ್ನೊಂದು ಒಂದು ಡಿಫ್ರೆಂಟ್ ಇತ್ತ ರೆಗ್ಯುಲರ್ ಇತ್ತಂದ ಇದು ಏನಲ್ಲ ಒಂದು ಕಂಟೆಂಟ್ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ಬಾರ. ಸೊ ಅದಕ್ಕೋಸ್ಕರ ಆ ಪ್ರಯತ್ನಡು ತುಳು ಚಿತ್ರರಂಗ ಮಸ್ತ್ ಡೆವಲಪ್ಮೆಂಟ್ ಆಪನ ಟೈಮ್ಡು ಐ ಆಕ್ಚುಲಿ ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ತಾನೆ ಬಟ್ ಕೊರೋನಾ ಬರ್ತದೆ ಗೊತ್ತು ನಿಲ್ಲ ಪೂರಲ್ಲ ವರನೇ ಸ್ಟಾಪ್ ಆಗಿ ಆ ಟೈಮ್ ಮಲ್ದ ನಾ ಪ್ರಾಜೆಕ್ಟ್ ಏನೋ ಒಂದು ಬಜೆಟ್ ಅನ್ನೋದಿತ್ತ ಆ ಬಜೆಟ್ ಒಂದು ಟೂ ಟೈಮ್ಸ್ ಕ್ರಾಸ್ ಆಗ್ತದೆ ಐಕೆ ಪ್ರೊಡ್ಯೂಸರ್ ಯಾಪಲ್ಲ ಥ್ಯಾಂಕ್ಸ್ ಮಾಡೋದು ಯಾಕಂದ್ರೆ ಮೇಕಿಂಗ್ ಇರಕ್ಕೆ ಇಂಚನೆ ಬರೋಡು ಈ ಜಾನರ್ ಇಂಚನೆ ಕೋಡ್ ಪಾನಕ ತುಂಬ ಈಸಿ ತೋರಿಸ್ ಹಾರರ್ ಜಾನರ್ ಬಟ್ ಯಾಪಲ್ಲ ಮಸ್ತ್ ನೈಟ್ ಶೂಟ್ ಶೆಡ್ಯೂಲ್ಸ್ ಇಟ್ಕೊಂಡು ಏನೋ ನಂಗೆ ಡಿಫ್ರೆಂಟ್ ಲೈಟಿಂಗ್ ಫಾರ್ಮೆಟ್ ಡಿಫ್ರೆಂಟ್ ಆದ ಟ್ರೈಮ್ ಅಲ್ಲ. ಸೊ ಎವ್ರಿ ಆರ್ಟಿಸ್ಟ್ನ ಪರ್ಫಾರ್ಮೆನ್ಸ್ ಡಿಫ್ರೆಂಟ್ ಆದ ಪಡ ಒಂದು ಎಕ್ಸಾಕ್ಟ್ ನ್ಯಾಚುರಲ್ ಬರೋಡು ಒಂದು ಟ್ರೈಮ್ ಅಲ್ಲ. ಸೊ ಎವ್ರಿಥಿಂಗ್ ಒಂದು ಪ್ಯಾಕೇಜ್ ಇಲ್ಲ ಶಕಲಕ ಬೊಮ್ಮೆ ಮಾಡ್ತದ ಹಾಂ ಎಂಕಲ್ ಶಕಲಕ ಶೂಟ್ ಮಾಡ್ಕೊಂಡಾಗ ಆ್ಯಕ್ಚುಲಿ ಹಾರರ್ ಜಾನರ್ ತೆಕ್ಕೊಂಡಾಗ ಒಂದು ಮಿಸ್ಟ್ರಿ ಟೈಪ್ ಫಾರ್ಮ್ ಹಾಕೊಂಡು ಆ ಇಲ್ಲಡ್ ಎಂಗ್ಲೇ ಗೊತ್ತು ದಾದ ಇಲ್ಲದ ಮಲ್ಲ ಹಿಸ್ಟ್ರಿ ಉಂಟು ಆ್ಯಕ್ಚುಲಿ ಒಂದು ಮಲ್ಲ ಪರತ್ ಗೊತ್ತದಿಲ್ಲ ಪರ್ಕಳದ. ಸೊ ಅವರು ಶೂಟ್ ಮಾಡ್ಕೊಂಡಾಗ ಇಂಗ್ಲೇಗ್ ಆ ಎನರ್ಜಿ ನೆಗೆಟಿವ್ ಎನರ್ಜಿ ಅಂತ ಪಂಪ ಮಸ್ತ್ ಒಂದು ಮುಂಚೆ ನಾಲ್ ಇನ್ಸಿಡೆಂಟ್ ಇಂಚಿತ್ನ ಆಗ್ತದೆ ಐಟ್ ನಿಜವಾದ ಒಂದು ಆರ್ಟಿಸ್ಟ್ನ ಪಲಾವಡ ಅವರು ಪ್ರಾಜೆಕ್ಟ್ ಸ್ಟಾಪ್ ಆಗೋಣ ಅಥವಾ ಲೈಟಿಂಗ್ ದ ಒಂದು ಲೈಟಿಂಗ್ ದ ತನಾತೆಗೆ ಬಂದಾಪನ ಎವ್ರಿ ಜನರೇಟರ್ ಮತ್ತೆ ಚಾಲು ಇತ್ತದೆ ಆರ್ಟಿಸ್ಟ್ನ ಕ್ಲೇಗೆ ಬಂತದ ಏರ ಪಾಸ್ ಆಗಿಲ್ಲಕ್ಕಾಪನ ಇಸಲ್ಲ ಒಂದು ಮಸ್ತ್ ಆಗ್ತದೆ ಸೆಟ್ಟಡ್. ಸೊ ಮೋಸ್ಟ್ಲಿ ಐತಾನೆ ರಿಸಲ್ಟ್ ಅಂತ ತೋಚುಂಡು ಮಸ್ತ್ ಎಡ್ಡೆಡ್ ಬೈತದೆ ಇತ್ತೆ ಹಾರರ್ ಬಂದಾಗಿರಂಗೆ ಜನರಲ್ಲಿ ಆಯ್ತು ಕೋಳಿಗೆ ಆ ಕೋಳಿಗೆದ ಅಂಶ ಪೂರಲ್ಲ ಉಂಟು ಪಕ್ಕ ಕಾಮಿಡಿಲ್ಲ ಉಂಟು ಒಂದು ಎಲ್ಲೇ ಲವ್ ಸ್ಟೋರಿ ಥ್ರೆಡ್ ಉಂಟು. ಸೊ ಎವ್ರಿ ಒಂದು ಶಕಲಕ್ಕೂ ಬೊಂಬು ತುಳು ಆಡಿಯನ್ಸ್ಗೆ ಒಂದು ಎಡ್ಡೆ ಎಕ್ಸ್ಪೀರಿಯನ್ಸ್ ಸಿನಿಮಾವು
रीच मलपुना निकल यापला मेकर प्रोडक्ट मलत बुड़ोली यापला रिपोर्टर्स अथवा मीडिया अवेदा जन बड़ा साध मलती मलतीपड़ कंटेंट ये मल्ला बजेट मलतीपड़ अब रीच आप निकल सपोर्ट मत निकल निकल मीडिया थ्रू अवे रीच माता आडियस बर्त तुणु सीमा सपोर्ट आप रिक्वेस्ट निकाड़ा मातर तुणु कंटेंट इतना कंटेंट उवे देते आयता बे चूर बरे ओके मीडिया इंकल मस्त कैर देते इंकल जनरली पब्लिक फिजिकल पोस्टर्स मत इंकल सोशल मीडिया पकर रिटर्न मीडिया उन फॉर्मेट्स टीवी अवार्ड उवाड़ पूरा कैर देते प्रमोशन मत बिकॉज फिल्म मल्ती कूड़े आपजी आई प्रमोशन इंपॉर्टेंट आप टाइम सो निकल मात्र रिक्वेस्ट इंकल रीच वो रीच आव मीडिया रीच मत को थैंक यू सो मच फस्ट तुणु मूवी कुंकण फस्ट तुणु मूवी भारी खुशी आप प्रोजेक्टेड वर्क बंड फस्ट सर होस प्रोड्यूसर हिंग प्रोड्यूसर शारे पब्ली बंड आलमोस्ट फिल्म वाला पस गु बंड फस्ट फिल्म प्रोड्यूस मतलब गोत अंत वर्क मंदिर डायरेक्टर लेटे वर्क मंदिर